ಎಲ್ಲರಿಗೂ ಕನ್ನಡೋತ್ಸವದ ಶುಭಾಶಯಗಳು. ಎಲ್ಲರೂ ನೀವು ಎಂತಾದರೂ ಎಲ್ಲೆತ್ತಿಗೆ ಈ ಕನ್ನಡ ಬಗೆಯು ಕನ್ನಡ ಗೋಡಿನ ಒಂದು ಮುಂದಿನ ಕವಿಯು ಕನ್ನಡ ಕಾಣದಿದ್ದರೆ ಇಲ್ಲಿ ನಮಗೆ ಕಲ್ಪತರು ಎಂದು ಹೇಳ್ತಾ ಇಂದು ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಕನ್ನಡ ನಾಡುಗಳಿಗಾಗಿ ಕನ್ನಡಕ್ಕಾಗಿ ಸೇವೆ ಸಲ್ಲಿಸಿದ ಮಹನೀಯರ ನೇತೃತ್ವದಲ್ಲಿ ಬರುತ್ತಾರೆ. ದಕ್ಷಿಣ ಭಾರತದ ಎಲ್ಲಾ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಲು ಮೈಸೂರು ರಾಜ್ಯವನ್ನು ರಚಿಸಲಾಯಿತು. ಆದರೆ ಕರ್ನಾಟಕ ಎಂಬ ಹೆಸರು ಬೇರೆ ಮತ್ತು ಯೋಗದಲ್ಲಿ ತಿಳಿಯಬೇಕಾದರೆ ಕರ್ನಾಟಕ ಪದದ ಮೂಲ ಸಂಸ್ಕೃತ ಭಾಷೆ. ಸಂಸ್ಕೃತದ ಕನ್ನಡ ಎಂಬ ಪದದಿಂದ ಕರ್ನಾಟಕ ಹುಟ್ಟಿದೆ. ಕನ್ನಡಿಗರ ನಾಡು ಕರುನಾಡು, ಕನ್ನಡ ನಾಡು ಎಂಬುದು ಇದರ ಅರ್ಥ. ಹಳೆಯ ಸಂಸ್ಕೃತವನ್ನು ಕನ್ನಡ ಎಂಬ ಪದದಿಂದ ಪಡೆಯಲಾಗಿದೆ ಎಂದು ಹೇಳಬಹುದು. ಕನ್ನಡ ಓದುಗರಿಗೆ ಮಾನ್ಯತೆ ಪಡೆಯಲು ಎರಡನೇ ಹೇಳಿದ್ದಾರೆ. ಭಾರತದ ಮೊದಲಾಗಿ ತೆಗೆದುಕೊಂಡ ಕೊನೆಯವರೆಗೂ ಮೊದಲು ಸರಿಕಂಡ ಕರುನಾಡಲ್ಲಿ ನೆಲೆಸಿರುವುದು ನನ್ನ ಪುಣ್ಯ. ಕನ್ನಡಾಂಬೆಯ ನಗಿಸಲು ಆತ್ಮ ಕನ್ನಡಿಗ ಜಗಸತ್ತಿ ಸುಸ್ತಾಗಿರಲ್ಲ, ಆದರೂ ನನ್ನ ನಾಡಿಗೆ ಇದು 1956ರಲ್ಲಿ ಕರ್ನಾಟಕ ಅಂತಕ್ಕಂಥ ರಾಜ್ಯ ರಚನೆಯಾಗಿದೆ. ಮೈಸೂರು ಸಾಮ್ರಾಜ್ಯದಲ್ಲಿ ಅದನ್ನ ಭಾಷಾವಾರ ಪ್ರಾಂತದಲ್ಲಿ ಅಂದ್ರೆ ಯಾವ ಭಾಷೆ ಕನ್ನಡಿಗ ಮಾಡೋದಲ್ವಾ ಅದನ್ನ ಕನ್ನಡ ಅಥವಾ ಕರ್ನಾಟಕದ ಭಾಷಾವಾರ ಪ್ರಾಂತ ರಚನೆ ಮಾಡ್ತೀವಿ. ಅಂದ್ರೆ 1973ರಲ್ಲಿ ಮಾಡಬೇಕಾದ್ರೆ ವಿಷಯ ಇದನ್ನ ಈ ರಾಜ್ಯೋತ್ಸವನ್ನ ನಾವು ಕೇವಲ 41ಕ್ಕೆ ಮಾತ್ರ ಸೀಮಿತಗೊಳಿಸಬಾರದು. ಆದರೆ ಪ್ರಸ್ತುತ ಕನ್ನಡದ ಸ್ಥಿತಿ ಯಾವ ರೀತಿ ಕನ್ನಡ ಅಂದ್ರೆ ಕೇವಲ ನಾವು 40 ದಿನ ಅಲ್ಲ. ಕನ್ನಡ ಅಂತ ಹೇಳೋದು ನಮ್ಮ ನಾಯಕವಾಗಬೇಕು. ನಮ್ಮ ಪಠ್ಯ ಪುಸ್ತಕಗಳು ನಾವು ಮಾತನಾಡತಕ್ಕಂಥ ಭಾಷೆ ಕನ್ನಡ ಆಗಿದ್ದಾಗ ಮಾತ್ರ ನಾವು ಅದನ್ನ 40 ಮಾಡೋದಕ್ಕೆ ಸಾಧ್ಯವಾಗ್ತದೆ. ಅನ್ನಭಾರತ ವಿವೇಕದ ನಾಡು ನನಸರಿಸುವ ಕಾವ್ಯದಲ್ಲಿದೆ. ತಿರುಮಲ ನಾಡು ಚಿನ್ನದಾತರ ಚಿನ್ನದಲ್ಲಿದೆ, ಚಿನ್ನದಾತರ ಚಿನ್ನದಲ್ಲಿದೆ. ಶ್ರೀಗಂಧದ ಪೊನ್ನೆಯ ನಾಡು ವಿಶಾಲ ಮನೋಭಾವದಲ್ಲಿದೆ, ವಿಶಾಲ ಮನೋಭಾವದಲ್ಲಿದೆ. ಸಕಲರಿಗೆ ಆಶ್ರಯದ ನಾಡು, ಸುಂದರ ಭಾಷೆಯ ನಾಡು ನಮ್ಮ ಈ ಕನ್ನಡ ನಾಡು, ನಮ್ಮ ಈ ಕನ್ನಡ ನಾಡು. ಕನ್ನಡ ನಾಡು ಚಂದ, ಕನ್ನಡ ನುಡಿ ಚಂದ, ಕನ್ನಡ ನಾಡು ಚಂದ, ಕನ್ನಡ ನುಡಿ ಚಂದ. ಕನ್ನಡ ನಾಡಲ್ಲಿ ನಮ್ಮ ರಾಯಚೂರು ಜಿಲ್ಲೆ ಚಂದ, ರಾಯಚೂರು ಜಿಲ್ಲೆ ನೋಡ, ಮಾಮಿ ತಾಲೂಕ ನೋಡ, ಮಾಮಿಯ ತಾಲೂಕು ಕೋಟಿ ಲಿಂಗವನ್ನು ನೀನೊಮ್ಮೆ ಬಂದು ನೋಡ, ಮಾಮಿಯ ತಾಲೂಕು ಕೋಟಿ ಲಿಂಗವನ್ನು ನೀನೊಮ್ಮೆ ಬಂದು ನೋಡ. ಕನ್ನಡ ನಾಡು ಚಂದ, ಕನ್ನಡ ನುಡಿ ಚಂದ. ಕೊಡನ ಕೋಳಿ ನುಡಿತ, ಕೊಡನ ಕೋಳಿ ನುಡಿತ, ನೋಡಬಾರದೆ ಕೊಡನ ಕೋಳಿ ನುಡಿತ, ಕೊಡನ ಕೋಳಿ ನುಡಿತ, ನೋಡಬಾರದೆ ಕೊಡನ ಕೋಳಿ ನುಡಿತ. ಹಾಡುವನೆ ನುಡಿ, ಹಾಡುವನೆ ನುಡಿ, ಕೊಡೆನ್ನವ ನುಡಿ, ಹಾಡುವನೆ ನುಡಿ, ಕೊಡೆನ್ನವ ನುಡಿ, ಹಾಡುವನ ಪದರವ ಮಂದರಿ ನುಡಿತ ನುಡಿ. ಕೊಡನ ಕೋಳಿ ನುಡಿತ, ಕೊಡನ ಕೋಳಿ ನುಡಿತ, ನೋಡಬಾರದೆ ಕೊಡನ ಕೋಳಿ ನುಡಿತ. ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. ಇವತ್ತು ಯಾವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಊರಿನಲ್ಲಿ ಒಂದು ದೊಡ್ಡ ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ಥರನೇ ನಮ್ಮ ಶಾಲೆಯಲ್ಲಿ ಕೂಡ
ಕರ್ನಾಟಕ ರಾಜ್ಯೋತ್ಸವ ಕುರಿತು ಮಾತಾಡಿದವರು, ದೇಶಭಕ್ತರು, ಹಾಡು ಹೇಳಿದವರು ಎಲ್ಲರೂ ಚೆನ್ನಾಗಿ ಈ ಕನ್ನಡ ರಾಜ್ಯೋತ್ಸವದ ಆಗುವುದಕ್ಕೆ ಭಾರತ ಬಂದಿದೆ. ಎಲ್ಲ ಇವರು ನಾಲ್ಕು ವರ್ಷದಿಂದ ಕರ್ನಾಟಕದ ವ್ಯಾಕರಣ ನಾವು ಅವಲಂಬಿಸಿದಂತ ದೊಡ್ಡ ನಿರ್ವಹಿಸಿದವರು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮುಕ್ತಾಯವಾಗಲು ಕಾರಣಭೂತರಾದಂತಹ ನಮ್ಮ ಶಾಲೆಯ ಅಧ್ಯಕ್ಷರಾದಂತಹ ಬಿ ವಿ ರೆಡ್ಡಿ ಸರ್ ಅವರು, ಪದ್ಮಾವತಿ ಮೇಡಮ್ ಅವರಿಗೂ ಹಾಗೂ ನಮ್ಮ ಶಾಲೆಯ ಮುಖ್ಯಗುರುಗಳಾದಂತಹ ಸರ್ಕಾರಿ ಅವರಿಗೂ ಹಾಗೂ ನನ್ನ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ಹಾಗೂ ಪಾಲಕರಿಗೂ ನನ್ನ ಮಕ್ಕಳಿಗೂ ಕೂಡ ವಂದನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಮುಕ್ತಾಯ ಮಾಡುತ್ತಿದ್ದೇನೆ. ಜೈ ಭುವನೇಶ್ವರಿ ದೇವಿ, ಜೈ ಕರ್ನಾಟಕ.